ಕನಸು ಕೊಟ್ಟು ನವನೇ ಆಸೆ ಇಟ್ಟು ನವನೆ ಕನಸು ಕೊಟ್ಟು ನವನೆ ಒಂದೇ ಮನೆಯಲ್ಲಿ ಭಾವ ಇಟ್ಟು ನವನೆ ಅವಜಾನನೋ ಅವನು ಬಲು ಜಾನನೋ ಆಟ ಹುಡುಗಾಟವೋ ಪರಮಾತ್ಮ ನಾಟವೋ ಪಾಠವೋ ನಾಟವೋ ಮೇಲೆ ಸಾವಿರಲೇಬೇಕು ತಿಳಿದಿದ್ದರೂ ನಾನು ಬದುಕಬೇಕು ಯಾಗಿ ಶಿಕ್ಷೆ ಈ ರಂಗ ಮಂಚ ಇದು ನಿನ್ನ ಭಿಕ್ಷೆ ಈ ಜನರ ಪ್ರೀತಿ ಇದು ಶ್ರೀರಕ್ಷೆ ಯಾಗಿ ಪರೀಕ್ಷೆ ತಾಯಿ ಹಾಲು ಕುಡಿಸುವ ದಯವನ ಕೂಟ ಕಾಯುವ ಎತ್ತು ಅನ್ನ ತಿನ್ನುವ ಧನ ಏನ್ ರಾಜ ಅಂದರೆ ಹಣದ ರಾಜ ಏ ಧನರಾಜ್ ದೊಡ್ಡ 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 ಎಲ್ಲದಕ್ಕೊಂದುವೆ ಅದುವೇ ದುಡ್ಡು ದುಡ್ಡಿದ್ದರೆ ದೊರೆ ಇಲ್ಲದಿದ್ದರೆ ಬರಿ ಬೇದೆ ಬೇಕಾರೆ ದುಡ್ಡಿನಿಂದ ಕೊಲೆ ಸುಲುಗೆ ದರೋಡೆ ಇವೆಲ್ಲವನ್ನು ಮಾಡಿ ದಕ್ಕಿಸಿಕೊಂಡು ಅಷ್ಟೇ ಅಲ್ಲ ಈ ರಾಜ್ಯದ ರಾಜಕಾರಣಿ ಮತ್ತು ಪೊಲೀಸ್ ಇಲಾಖೆಯನ್ನು ನನ್ನ ಕೈಗೊಮ್ಮೆಯನ್ನಾಗಿ ಮಾಡಿಕೊಂಡು ಇಡೀ ಜಗತ್ತನ್ನೇ ಆಟ ಆಡಿಸುವ ಅಗರ್ಭ ಶ್ರೀಮಂತ ಏ ಧನರಾಜ್ ಅದರಂತೆ ಈ ಊರಿನ ಬಡಬಿಕಾರಿಯಾದ ಧನರಾಜ್ ಅವನ ತಮ್ಮ ಕಂಠೀರವ ನಿಮ್ಮ ಸುಂದರ ಸಂಸಾರದಲ್ಲಿ ವಿಷದ ಬೀಜವನ್ನು ಬೆತ್ತೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರನ್ನು ಭಿಕ್ಷೆ ಬೇಡಲು ಹಚ್ಚದಿದ್ದರೆ ನನ್ನ ಹೆಸರು ದೈತ್ಯಾಕಾರದ ಧನರಾಜನೇ ಅಲ್ಲ. ಭಂಡಾರಿ ಏ ಭಂಡಾರಿ, ಏನ್ ಮಾಡಕತ್ತಿಲೇ ಭಂಡಾರಿ? ನೋಡ್ರಿ, ಮೊದಲ ಧನರಾಜ್ ಅಂತ ಹೆಸರು ಇಟ್ಕೊಂಡು ದಾನದ ಗಟ್ಟೆ ಒಟ ಒಟ ಪಿಟಿ ಪಿಟಿ ಶುರುವಾತ್ ನೋಡ್ರಿ ಈ ಮಗಂದು. ಏ ಭಂಡಾರಿ, ಏನು ವಿಚಾರ ಮಾಡುತ್ತಿರುವಲೆ?
ಹಳೆ ಲೆಕ್ಕ ಏನೇನೈತೆ ಅಂತೇಳಿ ವಿಚಾರ ಮಾಡ್ಕೊಂತ ನಿಂತಿದ್ದೀನ್ರಿ ದನಿಯಾರ. ಹಾ ಭಂಡಾರಿ, 10 ವರ್ಷಗಳ ಹಿಂದೆ ಇಸ್ಕೊಂಡು ಹೋದ ಹನುಮಂತಂದು 10,000 ಅಸಲು ಬಡ್ಡಿ ವಸೂಲಿ ಆಯ್ತಾ? ದನಿಯಾರ, ಆ ಹನುಮಂತಂದು 10,000 ಅಸಲು, 5,000 ಬಡ್ಡಿ, ಅಸಲು ಬಡ್ಡಿ ಸೇರಿ 15,000 ಆಗೈತಿ. ಐತ್ರಿ, ನಾಳೆ ಕೊಡ್ತೀನಿ ಅಂದ್ರಿ. ಹಾಗಾದ್ರೆ ಇನ್ನು ಉಳಿದ ಬಾಕಿ ಯಾರ್ದೈತೆ ಭಂಡಾರಿ? ಬರ್ಬೇಕಾದ್ರ ಬಾಕಿ ಎಲ್ಲ ಬಂದೈತ್ರಿ. ಆ ಧರ್ಮರಾಜನ ಮಾತ್ರ ಕಟ್ಟ ಬಾಕಿ ಐತ್ರಿ ದನ್ಯಾರ. ಹೇಳಕ್ ಹೋದ್ರ ಅವ ಭಾಳ ಮಾತಾಡ್ಯಾನ್ರಿ ಅವ್ರ ತಮ್ಮ ಕಂಟಿ. ಏನಂದ್ರೆ ಅವ್ರ ತಮ್ಮ ಕಂಡೆ? ಲೇ ಬದಮಾಸ್ ಸುಳೆ ಮಗನ, ಲೇ ಆಂಜನೇಯನ ಮಗನ, ಲೇ ಸೊಪ್ಪರ್ನ ಮಗನ, ಲೇ ಹಲ್ಕಾಟ್ ನನ್ನ ಮಗನ ಅಂದ್ರಿ ದನ್ಯಾರ. ಹಾಗತ್ತೆ ಬೈದಿನ್ರಿ ಅವ. ಲೇ ಕಟೆ, ನನಗೆ ಮನ ಬಂದಂತೆ ಮಾತನಾಡಿದೆ ಆ ಮಗನೇ. ಇನ್ನು ಮುಂದೆ ನೋಡು ಈ ದಂಡೋಜನ ಕೌರಸ್ಥಾನದ ಕೈ ಚಳಕ. ದಣ್ಯರ ನಾನು ಸುಮ್ಮನೆ ಬಿಟ್ಟಿಲ್ರಿ. ಆರು ಹೊಲದಲ್ಲಿ ಕಟ್ಟಿರುವ ಜೋಡೆತ್ತುಗಳನ್ನು ಬಿಚ್ಕೊಂಡು ಬಂದಿದ್ದೀನ್ರಿ ದಣ್ಯರ. ಶಾಬಾಷ್ ಭಂಡಾರಿ, ಶಾಬಾಷ್. ಅವಳಂದ್ರ ನಿನ್ನಂಗ ಇರ್ಬೇಕು. ಲೇ ಮಗನ ಕಂಠೆ, ನನಗೆ ಮನ ಬಂದಂತೆ ಮಾತನಾಡಿದ್ಯಾ ಮಗನೇ. ಇನ್ನು ಮುಂದೆ ನೋಡು ಈ ದಂಡೋಜನದ ಕೌರಸ್ಥಾನದ ಕೈ ಚಳಕ. ಸಾವ್ಕಾರ, ಏ ಸಾವ್ಕಾರ, ಯಾವನ್ಲೇ ಅವ ನನ್ನ ಮನೆಗೆ ಬಂದು ನನಗೆ ಲೇ ಹಚ್ಚಿ ಮಾತನಾಡುವವನು? ನಿನಗಷ್ಟೇ ಅಲ್ಲ, ತಪ್ಪು ನಿಮ್ಮಪ್ಪ ಕೂಡ ಮಾಡಿದ್ರ ಹೀಗೆ ಮಾತನಾಡುತ್ತಾನೆ ಈ ಕಂಠೀರವ. ಲೇ ಕಂಠೆ, ಏ ಸಾವ್ಕಾರ, ಬರೀ ಕಂಠಿ ಅಷ್ಟೇ ಅಲ್ಲ, ಕರುನಾಡ ಕುಲ ಕೋಟಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಕಂಗೊಳಿಸುತ್ತಿರುವ ಕನ್ನಡದ ಕಂಠೀರವ. ಯಾತಕ್ಕಾಗಿ ನನ್ನ ಮನೆಗೆ ಬಂದಿರುವಲೇ ಮಗನೇ? ಲೇ ಸಾವ್ಕಾರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಜೋಡೆತ್ತುಗಳನ್ನು ಹೊಡೆದುಕೊಂಡು ಬಂದಿದ್ದಾರೆ. ಅವುಗಳನ್ನು ಬೆಚ್ಚಿಕೊಂಡು ಹೋಗಲು ಬಂದಿರುವೆ. ನಿನ್ನೆ ನಮ್ಮ ಭಂಡಾರಿ ನಿಮ್ಮ ಮನೆಗೆ ಬಂದು ಕೊಟ್ಟ ಸಾಲ ಕೊಡು ಎಂದರೆ ಅವನಿಗೆ ಮನ ಬಂದಂತೆ ಮಾತನಾಡಿದೆ ಆ ಮಗನೇ. ನೋಡಿ ಭಂಡಾರಿಯವರೇ, ಹೋದ ವರ್ಷ ಮಳೆ ಹೆಚ್ಚಾಗಿ ಬೆಳೆ ಹಾಳಾಗಿತ್ತು. ಈ ವರ್ಷ ಮಳೆ ಇಲ್ಲದೆ ಬೆಳೆ ಕಮರಿ ಹೋಗಿದೆ. ಈ ವರ್ಷ ಬಡ್ಡಿ ಕಟ್ಟುತ್ತೇನೆ, ಬರುವ ವರ್ಷ ಅಸಲು ಬಡ್ಡಿ ಸೇರಿಸಿ ಕೊಡುತ್ತೇನೆಂದರೆ ಕೊಟ್ಟರೆ ಅಸಲು ಬಡ್ಡಿ ಸೇರಿಸಿ ಈಗಲೇ ಕೊಡಿ, ಇಲ್ಲವಾದರೆ ಮನೆ ಕೀಲಿ ಹಾಕುತ್ತೇನೆ, ಮನೆ ಬಿಟ್ಟು ಹೋಗಿ ಅಂದ ಈ ಬಡ್ಡಿ ಮಗ ಭಂಡಾರಿ. ಅಲ್ಲೇ ತಮ್ಮ, ನಿಮಗ ಕಷ್ಟ ಬಂದಾಗ, ನೀವು ಮಗ ಕಷ್ಟ ಬಂದಾಗ ಕರ್ನೆ ಕಳ್ಳು ಕರಗಿಸಿ ಮಾತನಾಡಿ ನಮ್ಮ ಹತ್ರ ರೊಕ್ಕ ಇಸ್ಕೊಂಡು ಹೋಗಿರ್ಲಿ. ಅದ ನಮ್ಮ ರೊಕ್ಕ ನಾವು ಕೇಳಿದ್ರ ನಿಮ್ಗೆ ಎಷ್ಟು ಸೊಕ್ಕ ನೋಡ್ರಿ ಈ ಬಡ ಬಿಕಾರಿ ನನ್ನ ಮಗಗ. ಏ ಭಂಡಾರಿ, ಇನ್ನೊಂದು ಸಾರಿ ಬಿಕಾರಿ ಎಂದು ಕೂಗಿ ಕರೆದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಾಯಿಗೆ ಹಾಕಬೇಕಾಗುತ್ತದೆ. ಎಚ್ಚರ. ನೋಡ್ರಿ ದನ್ಯಾರ, ನಿಮ್ಮ ಮುಂದ ಇಷ್ಟ ಹಾರಾಡ್ತಾನ ಮಗ, ನೀವಿಲ್ಲದಾಗ ಎಷ್ಟು ಚೀರಾಡಾಕಿಲ್ರಿ ಬೇಡ ಬಿಕಾರಿ ಮಗ. ಲೇ ಭಂಡಾರಿ, ಮುಚ್ಚು ಬಾಯಿ ಹೊತ್ತು ನಾಯಿ ನನ್ನ ಮಗನೇ. ಇನ್ನೊಂದು ಸಾರಿ ಮಗ ಎಂದು ಮಾತನಾಡಿದರೆ ನಿಂತ ಜಾಗದಲ್ಲೇ ನಿನ್ನ ತಲೆ ಬುರುಡೆ ಬೆಚ್ಚಿ ಮಣ್ಣಲ್ಲಿ ಮುಚ್ಚುವೆ ಮಗನೇ.
ಲೇ ಕಂಟೆ, ನನ್ನ ಮುಂದೆ ನಿಂತು ನನ್ನ ಭಂಡಾರಿಯ ತಲೆ ಬುರುಡಿ ಮುಚ್ಚುತ್ತೇನೆಂದು ಹೇಳುತ್ತೇನೆ ಆ ಮಗನೇ. ಸೋಮ್ಮನೆ ಇಲ್ಲಿಂದ ಹೊರಟು ಹೋಗು. ಲೇ ಸಾವುಕಾರ, ಹೆದರಿ ಹೋಗಲು ಹೇಳಿನಲ್ಲ. ಸೊತ್ತು ಹತ್ತು ಹಳೆಯ ಹಮ್ಮಿರ ಈ ವೀರ ಕಂಠೀರವ. ಆದರೆ ನನ್ನ ಜೋಡೆತ್ತುಗಳಿಂದ ಹೋಗುವನು ಇಲ್ಲಿಂದ ಈ ಕನ್ನಡದ ಕಂಠೀರವ. ಜೋಡೆತ್ತುಗಳೇ, ಲೇ ಕಂಟೆ, ಮೊದಲು ನಾವು ಕೊಟ್ಟ ಸಾಲವನ್ನು ಅಸಲು ಬಡ್ಡಿ ಸಮೇತ ಕೊಟ್ಟು ಆಮೇಲೆ ಬಿಡಿಸಿಕೊಂಡು ಹೋಗು ನಿನ್ನ ಜೋಡೆತ್ತುಗಳನ್ನು. ಇಲ್ಲವಾದರೆ ಈ ಹಂತಕನ ಕೈಯಲ್ಲಿ ಆಗುವೆ ನೇ ಆಹುತಿ. ಲೇ ದಂಡರಾಜ್, ಕೆಳಗಿಳಿಸು ಈ ನಿನ್ನ ಪಟಾಕಿ ಬಂದೂಕನ್ನು. ಈ ನನ್ನ ಸನಾತನ ಕೊಡ್ಲಿಗೆ ಬೀಳುವುದು ನಿನ್ನ ರುಂಡ. ಯಪ್ಪ ದನಿ, ಎಂತ ಅವಮಾನ್ರಿ ನಿಮಗ. ಈ ತೋ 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 ನೀವು ದನಿಯಾರ ಎಂತ ಅವಮಾನ್ರಿ ನಿಮಗ. ಈ ನವನಿ ಮಾತಾಡ್ತಾನ್ರ ಕಂಟಿ ಅವನು ನಡ. ಲೇ ಭಂಡಾರಿ, ನನ್ನ ಜೋಡೆತ್ತುಗಳನ್ನು ನಿಮ್ಮಿಬ್ಬರ ಕನ್ನೆದುರಿಗೆ ಬೆಚ್ಚಿಕೊಂಡು ಹೋಗುತ್ತೇನೆ. ನಿಮ್ಮಿಬ್ಬರಲ್ಲಿ ಗಂಡಸ್ತನವಿದ್ದರೆ ತಡೀರಿ ನನ್ನನ್ನು. ಎಸಿ ಕೆಳಗಡೆ ಕುಳಿತುಕೊಂಡು ಕೈಯಲ್ಲಿ ಕೀಬೋರ್ಡ್ ಹಿಡಿದುಕೊಂಡು ಬೆರಳು ಅಲ್ಲಾಡಿಸ್ಕೊಂಡು ಕೆಲಸ ಮಾಡೋನಿಗೆ ಕೊಡದೆ, ಆದರೆ ಉರಿಯುವ ಬಿಸಿಲಿನಲ್ಲಿ ನಿಂತುಕೊಂಡು ಕೈಯಲ್ಲಿ ಜೋಡೆತ್ತುಗಳನ್ನು ಹಿಡಿದುಕೊಂಡು ಹಾನಿಗಳನ್ನು ಈ ಭೂಮಿಗೆ ಸುರಿ ಇಡೀ ದೇಶಕ್ಕೆ ಅನ್ನ ನೀಡ್ತಾನಲ್ಲ ರೈತ. ಅಂತ ರೈತನಿಗೆ ಮರ್ಯಾದೆ ಕೊಡದೆ ಹೋದ್ರೆ ಹೀಗೆ ಆಗುತ್ತದೆ. ಬರ್ತೀನಿ ಸಾವುಕಾರ, ಬರ್ತೀನಿ. ಯಪ್ಪ ದನಿ, ಎಂತ ಅವಮಾನ್ರಿ ನಿಮಗ. ತೋ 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 ಈ ನಮ್ಮನೇನ್ರಿ ಅವಮಾನ. ಹೋಗಿ ಯಾವ್ದಾರ ಕಡ್ಲಿ ಗಿಡಕ್ಕೆ ಹೋಗಿ ಅವನು ಊರ್ ಹಾಕೊಂಡ್ ಸಾಯ್ರಿ ನೀವು. ಕಂಟಿ ನನ್ನ ಮನೆಗೆ ಬಂದು ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕಿ ನಿನ್ನ ಜೋಡೆತ್ತುಗಳನ್ನು ಹಡೆದುಕೊಂಡು ಹೋದೆ ಆ ಮಗನೇ. ಅದು ನನಗೆ ಶುದ್ಧ ಅವಮಾನ. ಉರಿಯುತ್ತಿದೆ ಸರ್ವಾಂಗದಲ್ಲಿ ಅಗ್ನಿ ಪರ್ವತದ ಜ್ವಾಲೆ. ನಿಮ್ಮಿಬ್ಬರ ಅಣ್ಣ ತಮ್ಮದೇನನ್ನು ಕೊಡುವೆ ನಾನು ಬೆಂಕಿಗೆ ಆಹುತಿ. ಭಂಡಾರಿ, ಹೋಗು ಇದಕ್ಕೊಂದು ಮಾಸ್ಟರ್ ಪ್ಲಾನ್. ಅಂದಾಗಲೇ ಈ ದಂಡರಾಜನ ಮನಸ್ಸಿಗೆ ಶಾಂತಿ ಶಾಂತಿ ಶಾಂತಿ. ನೋಡ್ರಿ ಅವನವನ ಸೋಮಿದ್ದಾಗ ಬೆಟ್ಟ ಅವು ಹೋದಾಗ ಏನೋ ಒಂದು ಮಾಸ್ಟರ್ ಪ್ಲಾನ್ ನೋಡ್ಬೇಕಂದ್ರಿ ನಮ್ಮ ದನಿಯಾರಿಗೆ. ಸೋಮಿದ್ದಾಗ ಮೈ ಪರ್ಸ್ಕೊಂಡ್ರು ಅಂತೇಳಿ, ಕೈಲಾಗದವ ಮೈ ಪರ್ಸ್ಕೊಂಡ್ರು ಅಂತೇಳಿ ನಡ್ರಿ ದನಿಯಾರ ತಿಳಿಸಿ ಹೇಳ್ತೀನಿ ಮನ್ಯಾಗ. ಹಲೋ,
ಮಂಜುನಾಥ್ ರೊಳ್ಳಿ ಇವರಿಗೆ ಹನುಮಂತ ಹಣಾಪುರಿ ಇವರು. ರತ್ನ ಏ ರತ್ನ, ಬೇಗ ಬಾರಿ, ದೇವಸ್ಥಾನಕ್ಕೆ ಹೋಗಕ್ಕೆ ಗೊತ್ತಾಗುತ್ತೆ. ಸೀರೆ ಉಟ್ಕೊಳಕ್ಕೂ ಬಿಡಲ್ಲ, ನಾನು ರೆಡಿ ಆಗಕ್ಕೂ ಬಿಡಲ್ಲ. ರತ್ನ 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 ಅಂತ ಕರೀತಾನೆ ಇರ್ತೀರಿ, ನಾ ರೆಡಿ ಆಗದ್ ಬೇಡ್ವೇನ್ರಿ? ಈ ಹೆಂಗಸರೇ ಇಷ್ಟು. ಹೋಗಿ ಕನ್ನಡ ಮುಂದೆ ನಿಂತ್ರೆ ಮುಗೀತಿ, ಹೊರಗೆ ಬರಬೇಕಾದ ಪರಿಜ್ಞಾನವೇ ಇಲ್ಲ ಇವರಿಗೆ. ಓಹೋ ನೀವು ಗಂಡಸರೇನು ಭಾರಿ ಕಮ್ಮಿ ನೋಡು. ತಾವು ಕನ್ನಡಿ ಮುಂದೆ ನಿಂತು ಬಿಟ್ರೆ ಸಾಕು, ಸ್ಟೈಲ್ ಮಾಡಿದ್ದು, ಮೀಸೆ ತಿರುವುದೇನು, ಹೇರ್ಸ್ಟೈಲ್ ಬಾಚ್ಕೊಳ್ಳೋದೇನು, ನೀವು ಏನು ಕಮ್ಮಿ ಇಲ್ಲ ರೀ, ನಮ್ಗಿಂತ ಒಂದ್ ಕೈ ಜಾಸ್ತಿನೇ ಇದ್ದೀರಾ. ಸರಿ ಆಯ್ತು, ದೇವಸ್ಥಾನಕ್ಕೆ ಹೋಗಕ್ಕೂ ಹೊತ್ತಾಕತ್ತ, ನಡಿ ಬೇಗ ಹೋಗೋಣ. ಸರಿ ರೀ, ಆದ್ರೂ ಹೋಗೋ ಮುಂದೆ ನೇತ್ರಾಗ ಒಂದು ಮಾತು ಹೇಳೋಗಣಂತ. ನೇತ್ರ, ತಂಗಿ ನೇತ್ರ, ಬಾರಮ್ಮ ಇಲ್ಲಿ. ಬಂದೇಕ, ಯಾಕಕ್ಕ ಕರೆದಿದ್ದು? ಯಾಕೆ ಇಲ್ಲಮ್ಮ, ನಿಮ್ಮ ಕಂಠಿ ಮಾವ ನೋಡಿದ್ರೆ ನಿನಗೆ ಸೀರೆ ತರಬೇಕಂತ ಮಾರ್ಕೆಟ್ಗೆ ಹೋಗಿದ್ದಾರೆ. ಇನ್ನು ರಮೇಶ್ ನನ್ನ ಸಣ್ಣ ಭಾವ ಅವರು ನಿನಗೆ ತಾಳಿ ಒಡವೆ ತೊಗೊಂಬರ್ಬೇಕಂತ ಆಭರಣದ ಅಂಗಡಿಗೆ ಹೋಗಿದ್ದಾರೆ. ಇನ್ನು ನಾನು ನಿಮ್ಮ ಮಾವ ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಮನೇಲಿ ಯಾರೂ ಇರಲ್ಲ, ನೀನು ಒಬ್ಬಳೇ ಇರ್ತೀಯ, ಹುಷಾರಾಗಿರು. ಯಾರೇ ಬಂದರೂ ಬಾಗಿಲು ತೆಗಿಬಾರ್ದು. ಸರಿ ಅಕ್ಕ, ಹೋಗಿ ಬನ್ನಿ. ಸರಿನಾ? ನೇತ್ರ, ನೇತ್ರ ಅಮ್ಮ, ಬೇಗ ಹೋಗಿ ಬರ್ತೀವಿ, ಮನೆ ಕಡೆ ಹುಷಾರ. ಅಯ್ಯಯ್ಯಯ್ಯೋ, ಅದನ್ನ ಆ ರೀತಿ ಹೇಳ್ಬೇಕಾ? ಇರ್ತಾರೆ, ನಡೀರಿ ಹೋಗೋಣ, ದೇವಸ್ಥಾನ ಇಲ್ಲಿದೆ, ಬರ್ರಿ. ಅತ್ತಿಗೆ ಅತ್ತಿಗೆ, ಬನ್ನಿ ಮಾವ. ಏನು ನೀವು ಸೀರೆ ಒಡವೆಯನ್ನು ತರಲಿಕ್ಕೆ ಹೋಗ್ಲಿಲ್ವಾ? ಹೋಗಿದ್ದೆ ನೇತ್ರ, ಆದರೆ ಮಾರ್ಗದ ಮಧ್ಯದಲ್ಲಿ ಒಡವೆ ಚೀಟಿ ನೆನಪಾಯಿತು, ಅದಕ್ಕೆ ಹಿಂದಿರುಗಿ ಬಂದಿರುವೆ. ಮಾವ, ಅಕ್ಕ ಮಾವ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಹೌದಾ, ಸರಿ, ಹಾಗಾದರೆ ಒಳಗಡೆ ಹೋಗಿ ತೆಗೆದುಕೊಂಡು ಬಾ ಆ ಬಂಗಾರದ ಚೀಟಿಯನ್ನು. ಸರಿ ಮಾವ. ಮಾವ ತೆಗೆದುಕೊಳ್ಳಿ. ಹಾ ನೇತ್ರ, ಒಂದು ಮಾತು ಕೇಳಲೆ. ಕೇಳಿ ಮಾವ, ಧಾರಾಳವಾಗಿ ಕೇಳಿ. ಯಾರೂ ಇಲ್ಲದ ಹೊತ್ತು ಕೊಡು ಒಂದು ಮುತ್ತು, ನಾನಾಗುವೆ ನಿನ್ನ ಸೊತ್ತು. ಮಾವ, ನಾನು ಎಂದು ಹೋಗಿರುವೆ ನಿಮ್ಮ ಪ್ರೀತಿಗೆ ಸೋತು, ನಾನೆಂದಿಗೂ ನಿಮಗೆ ಸೊತ್ತು, ಕೊಡುವೆ ಒಂದು ಸಿಹಿ ಮುತ್ತು. ಪ್ರೀತಿ ದೇವತೆ ನಿನ್ನಾನೆ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ಈ ಜೀವ ಎಂದೆಂದು ನಿನ್ನದೇನೆ. ತಾನೇ ನಿನ್ನಾನೆ ಪ್ರೀತಿ ದೇವತೆ ನಿನ್ನಾನೆ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರದೇ ತಾನೇ ಇತಿಹಾಸ. ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕಾನಿ. ನಿನ್ನಾನೆ ಪ್ರೀತಿ
ಪ್ರೇಮಗೆ ನಿನ್ನಾಣಿ ನೀನಿಲ್ಲದೆ ರಾಣಿಲ್ಲ ದೇವರಾಣಿ ಹರಿದಾಡು ಹೊಳೆಯಲ್ಲಿ ಕವಿತೆಯಲ್ಲಿ ಗಟ್ಟಿಯಾಗೋ ಪ್ರೀತಿನೇ ಗುರು ಇಲ್ಲದಿದ್ದರೂ ಕಲಿಯೋದು ಗುರಿ ಇಲ್ಲದಿದ್ದರೂ ಚಲಿಸೋದು ಅರಿವಿಲ್ಲದಂತೆಯೇ ಶಲೆಯೋ ಶಲೆತಾಯಿ ಪ್ರೇಮ ಜೀವಂತ ಈ ಪ್ರೇಮ ಆ ನೇತ್ರ ಎಲ್ಲರೂ ಕಾಯ್ತಿರ್ತಾರೆ, ಒಳಗಡೆ ಹೋಗೋಣ ಬಾ. ಮಾವ ಹಾಗಾದ್ರೆ ಬನ್ನಿ. ನಾನೇ ನಿನ್ನ ಅಭಿಮಾನಿ ನನ್ನ ಮಹಾರಾಣಿ ನೀನೇ ನನ್ನ ಯಜಮಾನಿ ಪ್ರೀತಿ ಮಗನಿ ಪ್ರೀತಿಸಲೇಬೇಕು ನನ್ನ ಪ್ರೀತಿಸಲೇಬೇಕು ನನ್ನ ಪ್ರೀತಿಸಲೇಬೇಕು ತಿರುಗೋ ಭೂಮಿ ನಿಲ್ಲೋವರೆಗೂ ಸೂರ್ಯ ಚಂದ್ರ ಕೊರೆಗೋವರೆಗೂ ಕೊನೆವರೆಗೂ ಪ್ರೀತಿಸಲೇಬೇಕು ನನ್ನ ಪ್ರೀತಿಸಲೇಬೇಕು ನಿಲ್ಲು ನೇತ್ರ ನಿಲ್ಲು. ಯಾರು ಯಾರು ನೇತ್ರ? ನಾನು ಚಿಕ್ಕವನಿದ್ದಾಗ ನಿನ್ನ ಹಲ್ಲಂಚಿನಿಂದ ಕಚ್ಚಿದ ಗಾಯ ಬೆಚ್ಚನೆ ನೆಲೆಯೂರಿದೆ ನನ್ನ ಹೃದಯದ ಮಂದಿರದಲ್ಲಿ. ಓಹೋ ನೀವಾ ವಿರಾಜ್? ಯಸ್ ನೇತ್ರ, ಅದೇ ವಿರಾಜ್. ಅಂದ ಹಾಗೆ ಇಲ್ಲಿಗೆ ಬಂದ ಕಾರಣ? ಕಾರಣವಿಲ್ಲದೆ ಕಂಡಲ್ಲಿ ಕಾಲು ಇಡುವನಲ್ಲ ಈ ವಿರಾಜ್. ಹೇ ಮಿಸ್ಟರ್ ವಿರಾಜ್, ಹೆಚ್ಚಿಗೆ ಮಾತಾಡದೆ ಹೊರಟೋಗು ಇಲ್ಲಿಂದ. ಹೊರಟು ಹೋಗು ನೇತ್ರ. ಹೊರಟು ಹೋಗಲು ಬಂದಿಲ್ಲ ನೇತ್ರ, ಪ್ರಣಯ ಗಾರುಡಿಯಲ್ಲಿ ನಿನ್ನೊಂದಿಗೆ ರತಿ ಕ್ರೀಡೆ ಆಡಲು ಬಂದಿದ್ದೇನೆ. ಏಯ್, ರತಿ ಕ್ರೀಡೆ ಆಡಲು ಮುಂದೆ ಬಂದಿದ್ದೆ ಆದ್ರೆ ನನ್ನ ಮಾವಂದ್ರು ಈ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಬಂದೇ ಬರ್ತಾರೆ ನನ್ನ ಜೋಡು ಮಾವಂದ್ರು. ಜೋಡು ಮಾವಂದಿರು ನೇತ್ರ, ಮಾವಂದಿರು ಅಷ್ಟೇ ಅಲ್ಲ ನೇತ್ರ, ಸಾಕ್ಷಾತ್ ಕೈಲಾಸದ ಮಹಾದೇವ ಬಂದರು. ಇಂದು ನನ್ನ ಕಪಿ ಮುಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಯ್, ಯಾರು ಇಲ್ಲದ ಮನೆಯಲ್ಲಿ ಒಬ್ಬಳೇ ನಾರಿ ಇದ್ದಾಳೆ ಅಂತ ತಿಳಿದು ನನ್ನ ಮೇಲೆ ಎಗರಿ ಬಂದಿದ್ದೆ ಆದ್ರೆ ಈ ನಿನ್ನ ನರವನ್ನೇ ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಬೇಕಾಗತ್ತೆ. ಹುಷಾರ್. ಅದು ಈ ವಿಕೃತ್ ವಿರಾಜನ ನರ. ಏನಾರಿ
ನಿನ್ನಂತ ಎಷ್ಟೋ ಕುವರಿಯರು ನನ್ನ ಕಾಮದ ಕಿಡಿಗೆ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ನನ್ನನ್ನು ಕತ್ತರಿಸಲು ನೀನೇನು ಕಿತ್ತೂರಾಣಿ ಚೆನ್ನಮ್ಮನ, ಇಲ್ಲ ಬೆಳವಡಿ ಮಲ್ಲಮ್ಮನ, ಇಲ್ಲ ವೀರವನಕ್ಕೆ ಓಬವ್ವನ? ಬೇಗ ಬಾರೇ ಬಜಾರೆ. ಏಯ್, ಕೈ ಬಿಟ್ಟು ಮಾತಾಡೋ ಕಾಮುಕ, ಇನ್ನೊಂದು ಸಾರಿ ನನ್ನನ್ನು ಮುಟ್ಲಿಕ್ಕೆ ಬಂದಿದ್ದೆ ಆದ್ರೆ ಕಾಲಲ್ಲಿರುವ ಮೆಟ್ಟು ತೆಗೆದುಕೊಂಡು ಕೆನ್ನೆಗೆ ಹೊಡಿಬೇಕಾಗತ್ತೆ. ಜೋಕೆ ಲೇ ಹುಚ್ಚು ಹೆಣ್ಣೆ, ಮೆಟ್ಟಿನಿಂದ ಮಾತನಾಡುವಷ್ಟು ಗಟ್ಟಿ ಗುಂಡಿಗಿದೆಯಾ ನಿನ್ನದು? ಲೇ ನಾರಿ, ಅದೆಷ್ಟೋ ನಿನ್ನಂತ ಕುವರಿಯರು ನನ್ನ ಕಾಮದ ಕಿಡಿಗೆ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ತಾ ಹುಟ್ಟ ಬಟ್ಟೆಯನ್ನೇ ಬಿಚ್ಚಿಟ್ಟು ನನ್ನ ಕಾಮ ತೀಟೆ ತೀರಿಸಿಕೊಂಡಿರುವ ಶಿಲಾಯಿ ನಿನ್ನ. ಈ ವಿರಾಟ್ ರೂಪದ ವಿರಾಜನ ಕೈಯಲ್ಲಿ ಏ ದುರಾತ್ಮ, ಹಿಂದೆ ಸೀತಾ ಮಾತೆಯನ್ನ ಕೆಣಕಿದ ಆ ದುಷ್ಟ ರಾವಣ ಕೆಟ್ಟ, ದ್ರೌಪದಿಯನ್ನ ವಸ್ತ್ರಾಪರಣ ಮಾಡಲು ಹೋದ ಆ ದುರ್ಯೋಧನ ಸತ್ತ. ಇಂದು ಈ ನೇತ್ರಳ ಸೀರೆ ಸರಿಗೆ ನಿನ್ನ ಕೈ ಹಾಕಲು ಬಂದಿದ್ದೆ ಆದ್ರೆ ನಿನ್ನದೇನಾಗುದು ಅಂತ ಸ್ವಲ್ಪ ಯೋಚನೆ ಮಾಡು. ಅಷ್ಟಕ್ಕೂ ಮಿಗಿಲಾಗಿ ನೀ ನನ್ನನ್ನ ಮುಟ್ಟೆ ತೀರ್ಬೇಕು ಅಂತಿದ್ದೆ ಆದ್ರೆ, ನಿನ್ನಲ್ಲಿ ಗಂಡದೆ ಗುಂಡಿಗೆ ಇದ್ದಿದ್ದೆ ಆದ್ರೆ ಬಾರೋ ಗಂಡಸಾಗಿ ಮುಟ್ಟಿ ನೋಡು ನನ್ನನ್ನ. ಲೇ ಹೊಲಸು ಹೆಣ್ಣೆ, ಪುಂಡ ಪುರುಷರ ಗಂಡ ಎನಿಸಿಕೊಂಡ್ರೆ ಈ ವಿರಾಜನಿಗೆ ಗಂಡಸ್ತನದ ಬಗ್ಗೆ ಬೊಗಳಿದೆಯಾ ಬಿಡಾಡಿ ಹೆಣ್ಣೆ? ಹಾಗಾದ್ರೆ ಮುಗಿಯಿತು ನಿನ್ನ ಶೀಲದ ಕತೆ. ಪ್ರೀತಿ ಮಾತ್ರ ಓ ಜಾನವೇ, ಓ ಜಾನವೇ, ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಬಡಿದು ಈ ಜಗದ ಸಿಡಿದು ಬಿಡಲಿ ನಾನಿಲ್ಲವೇ, ನನ್ನೆದೆಯ ಬಗೆದು ನನ್ನ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡುವೆ. ನಿನ್ನ ಬಂದು ನನ್ನ ಹಣಿಯೋ ಈ ಭೂಮಿ ನೋಡಲಿ, ನಮ್ಮ ಪ್ರೀತಿ ನೋಡಿ ಕರಗಿ ಮರಭೂಮಿಯಾಗಿದೆ. ಓ ಚಾನವೇ, ಓ ಚಾನವೇ, ನಾನಿನ್ನ ಬೀಡಲಾರೆ, ನಾನಿನ್ನ ಬೀಡಲಾರೆ. ಕಂದವಿರಲೋ ಮಾಂಸವಿರಲೋ ರಕ್ತವಿರಲೋ, ಗುಂಡಿಗೆ ಈ ಪ್ರೀತಿ ಮಾತ್ರ ಹಿರಿಯಲಿರಲೋ. ಓ ತ್ರಾಣವೇ, ಓ ತ್ರಾಣವೇ. ಲೇನೇದ್ರೆ ಉರಿಯುವ ಅಗ್ನಿಗೆ ತುಪ್ಪ ಸುರಿದಂತೆ, ಗಾಯವಾದ ಹುಣ್ಣಕ್ಕೆ ಉಪ್ಪು ಸುರಿದಂತೆ, ಮಲಗಿದ ಕಟ ಸರ್ಪವನ್ನು ತಟ್ಟಿ ಎಬ್ಬಿಸಿದಂತೆ, ಇಂದು ಈ ವಿರಾಜನ ಗಂಡಸ್ತನ ಬಗ್ಗೆ ಬಗಳಿದಕ್ಕೆ ನಿನಗೆ ಘೋರ ಶಿಕ್ಷೆ. ನಿನ್ನ ಶೀಲವೆಂಬ ಮುತ್ತೇನು ಹತ್ತಿನಂತೆ ಹಾರಿ ಬಂದು ಕುಕ್ಕಿ ಕುಕ್ಕಿ ತಿಂದು ತೇಗಿದ ದೈತರನ ಹದ್ದು.
ಗೆಲು ಪಾಪಿ, ನಾನು ಯಾವ ಅನ್ಯಾಯ ಮಾಡಿದ್ದೆ ಅಂತ ನನಗೆ ಇಂಥ ಶಿಕ್ಷೆ ಕೊಟ್ಟೆ? ನನ್ನ ಬಾಳನ್ನೇ ಯಾಕೆ ಹಾಳು ಮಾಡಿದೆಯೋ ದೇವ? ನಾನೀಗ ನಾಯಿ ಮುಟ್ಟಿದ ಮಡಿಕೆ ಅಂತಾಯ್ತು ನನ್ನ ಬದುಕು. ನನ್ನ ಮಾವಂದಿರು ಬಂದು ನೇತ್ರ ಏನಾಯ್ತು ಅಂತ ಕೇಳಿದ್ರೆ ನಾನೇನಂತ ಉತ್ತರಿಸಲಿ ದೇವ? ನಾನೇನಂತ ಉತ್ತರಿಸಲಿ? ನನ್ನ ರವಿ ಮಾಮರ ಕೈಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡು ನಾನು ಹೇಗೆ ಬದುಕಲಿ? ಅವರೇ ನನ್ನನ್ನ ಪತಿ ಅಂತ ಹೇಗೆ ಸ್ವೀಕರಿಸಲಿ? ಈ ಕರ್ಮದ ಕೊರಳಿಗೆ ಧರ್ಮದ ತಾಳಿ ಇಲ್ಲ, ಅದೆಂದಿಗೂ ಸಾಧ್ಯವೇ ಇಲ್ಲ. ನನ್ನ ಪ್ರತಿಕಾರದ ಪ್ರತಿಜ್ಞೆ ಜೀವನ ಪ್ರಾಣಹರಣ. ಬೇಡ ನೇತ್ರ, ನನ್ನನ್ನೇನು ಮಾಡಬೇಡ, ಬಿಟ್ಟು ಬಿಡು. ಏನು ಬಿಟ್ಟು ಬಿಡಬೇಕಾ? ಇಲ್ವೋ, ಇಂದು ನಿನ್ನ ಸಾಯಲು ಸಿದ್ಧನಾಗು. ಬೇಡ ಬೇಡ ನೇತ್ರ, ಬೇಡ, ನಾನು ಬದುಕುವುದೇ ಬೇಡ. ಈ ನನ್ನ ಬಾಳನ್ನ ಗೊತ್ತು ನಾನು ಹೇಗೆ ಜೀವಿಸಲಿ ಈ ಭೂಮಿ ಮೇಲೆ? ಮನಸ್ಸೊಬ್ಬನಿಗೆ ಕೊಟ್ಟು ಮೈ ಮತ್ತೊಬ್ಬನಿಗೆ ಕೊಡುವ ಹೆಣ್ಣಾಗಿ ನಿತ್ಯ ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ಸತ್ತು ಹೋಗೋದೇ ಲೇಸು. ಮಾವ, ನನ್ನನ್ನ ಕ್ಷಮಿಸಿಬಿಡಿ ಮಾವ, ಕ್ಷಮಿಸಿಬಿಡಿ. ನೇತ್ರ, ವೆರಿ ವೆರಿ ಗುಡ್ ಐಡಿಯಾ. ನಾನೇ ನಿನ್ನ ಕತೆ ಮುಗಿಸಿ ಮುಕ್ತಿ ಕೊಡಬೇಕೆಂದು ಮಾಡಿದ್ದೆ, ಬಟ್ ನೀನೇ ನಿನ್ನ ಕೈಯಾರೆ ನಿನ್ನ ಸಾವಿನ ಸಮಾಧಿ ಕಟ್ಟಿಕೊಂಡೆ. ನೇತ್ರ, ಹ್ಯಾಪಿ ಟು ಯಮಲೋಕ ಜರ್ನಿ. ಈ ವಿರಾಜ್ ಕಂಡ ಕನಸಿಗೆ ತನ್ನ ಕತ್ತು ಹೋದರೂ ಚಿಂತೆ ಇಲ್ಲ. ಹೊತ್ತು ನೋಡಿ ತನ್ನ ಕನಸು ನನಸು ಮಾಡಿಕೊಳ್ಳುವುದೇ ಈ ವಿರಾಜನ ಜನ್ಮ ಸಿದ್ಧ ಹಕ್ಕು. ಅಂದಾಗ ಅಡಗುವುದು ಇಂಥ ನಾರಿಯರ ಸಕ್ಕು. ನೇತ್ರ, ಕೆಳಗೆ ಬಿದ್ದಿರುವಳು ನಮ್ಮ ನೇತ್ರ ಅಲ್ಲವೇ? ಹೌದಲ್ರಿ? ಏನಾಯ್ತು ಇವಳಿಗೆ? ಏನಿದು ತಲೆಯಲ್ಲಿ ರಕ್ತ? ನೇತ್ರ, ಹೇಳು, ಎದ್ದೇಳು ನೇತ್ರ, ಹೇಳು ನೇತ್ರ, ಎದ್ದು ಮಾತಾಡು. ಏನಾಯ್ತು ನಿನಗೆ? ಹೇಳು ನೇತ್ರ, ಹೇಳು. ಸ್ವಾಮಿ, ಇಲ್ಲ ರೀ, ಯಾರೋ ದುಷ್ಟರು ನಮ್ಮ ಮನೆಗೆ ಬಂದು ನೇತ್ರನ ಸೀಲೆಗೆಡಿಸಿ ಅವಳನ್ನ ಕೊಂದು ಹಾಕಿ ಹೋಗಿದ್ದಾರೆ. ಇದೇನು ಹೇಳುತ್ತಿದ್ದಾರೆ? ಹೌದು ರೀ, ಹೌದು. ನಾನು ಹೇಳೋ ಮಾತು ಸತ್ಯ. ಯಾರೋ ಕಟುಕರೇ ಈ ಕೆಲಸ ಮಾಡಿದ್ದಾರೆ. ಅಣ್ಣ, ಅತ್ತಿಗೆ
ಏನಾಯ್ತು? ಯಾಕೆ ಅಳುತ್ತಿರುವಿರಿ? ತಮ್ಮ ಸಹೋದರ, ಯಾರೋ ಕಟುಕರು ಬಂದು ನಮ್ಮ ನೇತ್ರವನ್ನು ಕೊಲೆ ಮಾಡಿ ಹೋಗಿದ್ದಾರೆ. ಇಲ್ಲ ಅಣ್ಣ, ಇಲ್ಲ, ನೀವು ಹೇಳುತ್ತಿರುವುದು ಶುದ್ಧ ಸುಳ್ಳು. ಇಲ್ಲ ರವಿ, ನಿಮ್ಮಣ್ಣ ಹೇಳೋ ಮಾತು ಸತ್ಯವಿದೆ. ಯಾರ ದುಷ್ಟರು ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಬಂದು ಅವಳನ್ನು ಸೀಲಗೆಡಿಸಿ ಕೊಂದಾಕಿ ಹೋಗಿದ್ದಾರಮ್ಮ ಪಾಪಿಗಳು. ಅತ್ತಿಗೆ ಅತ್ತಿಗೆ ನಮ್ಮ ನೇತ್ರ ಶೀಲಗೆಡಿಸಿ ಕೊಲೆ ಮಾಡಿದ ಆ ಕೆಟ್ಟ ಕಟುಕ ಯಾರೆಂದು ಹೇಳಿ ಅತ್ತಿಗೆ, ಹೇಳಿ. ನಾವು ದೇವಸ್ಥಾನಕ್ಕೆ ಹೋಗಿ ನೇತ್ರನನ್ನು ಕೊಲೆ ಮಾಡಿ ಪರಾರಿ ಆಗಿರ್ಬೋದು ಆ ಕ್ರೂರಿ. ನೇತ್ರ ಹೇಳು, ನೇತ್ರ ಹೇಳು, ನಿನಗೆ ಇಷ್ಟವಾದ ಒಡವೆ ತತ್ತಿರುವೆ, ನೋಡಿ ಹೇಳು. ಹೇಳಮ್ಮ ನೇತ್ರ, ಎದ್ದೇಳು. ನಿನಗೆ ಇಷ್ಟವಾದ ರೇಷ್ಮೆ ಸೀರೆ ತಂದಿರುವೆ, ನೋಡಮ್ಮ. ಇಷ್ಟವಿದೆ ಅಲ್ಲಮ್ಮ, ನೋಡಿ ಹೇಳಮ್ಮ ನೇತ್ರ, ನೋಡಿ ಹೇಳು. ನೇತ್ರ, ನನ್ನ ಮೇಲೆ ನಿನಗೆ ಕೋಪವಿದ್ದರೆ ಒಂದೇಟು ಒಡೆದು ಬಿಡು. ಆದರೆ ಈ ರೀತಿ ಮಕ್ಕಳಂತೆ ಮೌನವಾಗಿರುವುದನ್ನು ಮಾತ್ರ ನಾನು ನೋಡಲಾರೆ ನೇತ್ರ, ನೋಡಲಾರೆ. ಎದ್ದೇಳು ನೇತ್ರ, ಎದ್ದು ಮಾತನಾಡು. ಈ ಮೂವರಂದು ನಿನ್ನ ಮಾವಂದರು, ಅವ್ರ ಮುಖ ಸಪ್ಪಗಾದ್ರೆ ಸಾಕು, ನಿನ್ನ ಕಣ್ಣಲ್ಲಿ ನೀರೇ ಆಗ್ತಿದ್ದೆ. ಆದ್ರೆ ಇಂದು ಅವರ ಕಣ್ಣಲ್ಲಿ ನೀರೇ ಹರಿತಿದೆ ಅಮ್ಮ. ಅದನ್ನು ತಡೆಯುವುದಕ್ಕಾದ್ರೂ ನೀನು ಎದ್ದು ಮಾತಾಡು. ತಮ್ಮ ಸಹೋದರರೇ, ನಮ್ಮ ನೇತ್ರ ನಮ್ಮ ದೊಡ್ಡ ಮಾವ ಎಲ್ಲಿ? ದೊಡ್ಡ ಮಾವ ಎಲ್ಲಿ ಎಂದು ಕೂಡೆತ್ತಿದ್ದೆ. ಇನ್ನು ಮುಂದೆ ನಮ್ಮನ್ನು ಮಾವ ಎಂದು ಯಾರು ಕಾಲ ನಿನ್ನ ಬೇಡುವೆ ಸ್ವಲ್ಪ ಹಿಂದೆ ಸರಿ. ಅಮ್ಮ ನೇತ್ರ, ನಾವು ಹತ್ತು ಕರೆಯುವ ಕೂಗು ನಿನ್ನ ಕಿವಿಗಳಿಗೆ ಕೇಳುತ್ತಿಲ್ಲವೇನಮ್ಮ, ಕೇಳುತ್ತಿಲ್ಲವೇನು? ಕಡ್ಡಿ ರವಿ, ಸಮಾಧಾನ ತಂದುಕೊಳ್ಳಿ. ಇವಳ ಹಣೆಯ ಬರಹದಲ್ಲಿ ಆ ಬ್ರಹ್ಮನು ಇಷ್ಟೇ ಬರೆದಿದ್ದ. ಅದಕ್ಕೆ ಯಾರೇನು ಮಾಡುವುದು? ಮುಂದಾಗುವ ಕಾರ್ಯ ಮಾಡೋಣ, ನಡಿ. ಸ್ವಾಮಿ, ಹಾಗಾದ್ರೆ ಈ ಸೀರೆ, ಇಲ್ಲಿರುವ ಈ ಮಂಗಲಸೂತ್ರ, ಅಯ್ಯೋ ತಂದಿರುವ ಒಡವೆಗಳನ್ನ ಏನ್ ಮಾಡ್ಬೇಕಂತ ನೀವೇ ಹೇಳಿ. ಅಣ್ಣ, ಅತ್ತಿಗೆ, ಅವಳ ಆಸೆಯಂತೆ ಅವಳ ಕೊರಳಿಗೆ ತಾಳಿ ಕಟ್ಟಿ ಅವಳನ್ನು ಮದುವೆ ಆಗಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅಂದಾಗ ನೇತಾಳ ಆತ್ಮಕ್ಕೆ ಶಾಂತಿ ಅಣ್ಣ, ಶಾಂತಿ. ಅಮ್ಮ ರವಿ, ಏನು ಮಾತನಾಡುತ್ತಿರುವೆಯೋ ನೀನು? ಹೌದಣ್ಣ, ಹೌದು. ಈ ಒಂದು ವಿಷಯದಲ್ಲಿ ನನ್ನದೊಂದು ಮನಮೈ, ದಯಮಾಡಿ ನಡೆಸಿಕೊಡಿ, ನಿಮಗೆ ಕೈ ಮುಗಿಯುತ್ತೇನೆ. ಆಯ್ತಪ್ಪ, ನಿನ್ನ ಆಸೆಗೆ ಎಂದು ನಾನು ಅಡ್ಡಿಪಡಿಸಲ್ಲ. ಮನಸ್ಸಿಗೆ ಬಂತು ಕಾರಣ ಹೇಳುವೆಯ, ಕಾರಣ ಹೇಳುವೆಯ, ಒಬ್ಬಳೆ ಬಿಟ್ಟು ಒಬ್ಬಳೆ ಹೋದಕ್ಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ. ಪಾಪಿ ನಾನು, ಪುಣ್ಯ ನೀನು,
ಗರ್ಭಗುಡಿಯ ದೀಪವು ನೀನು ದೀಪನೇ ಆರಿ ಹೋದ್ರೆ ಏನು ಮಾಡಬೇಕು ಜೀವ ಕೇಳ್ತೈತೆ ಜೊತೆ ಯಾರು ಅಂತೈತೆ ಮುತ್ತೈದೆ ಹಣೆ ಮೇಲೆ ಜವರಾಯನ ಹೆಸರೈತೆ ಮನಸ್ಸಿಗೆ ಬಂತು ಬಿಟ್ಟು ಹೋಗಕ್ಕೆ ಕಾರಣ ಹೇಳುವೆಯ ಕಾರಣ ಹೇಳುವೆಯ ಪರದೂರಿಗೆ ನಿನ್ನ ಪಯಣ ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ನೋಡಲಾಗದ ಕಣ್ಣಿನಲ್ಲಿ ನೋಡಲಾಗದ ಕಣ್ಣಿನಲ್ಲಿ ಮುಚ್ಚು ಬಿದ್ದಿತಲು ಕಂದ ಮನಸ್ಸ ಶಂಕರ ಶಿವ ಶಂಕರ ಮುಚ್ಚಿಟ್ಟ ಬೀಳಕ ಬಿಟ್ಟ ನೋಡು ಶಂಕರ ಶಿವ ಶಂಕರ ನಿಮ್ಮನೆ ಬಂದವರೆಲ್ಲ ನಂಬರ್ ಬಂತಾರೆ ನಿನ್ನ ದೈವಗೊಳ್ತಾರೆ ನಿನ್ನ ದೈವ ಬಚಕನ ಹೇಗೆ ಕಾಮುಟೆ ಹೇಗೆ ಕಾಮುಟೆ ಅಣ್ಣ ನನ್ನ ಊರು ಅಣ್ಣ ನನ್ನ ಹೆಸರು ಅಣ್ಣ ನನ್ನ ಕೆಂಚನಲ್ಲಿ ಕೆಂಚ ಕಡಮ ಹೇಗೆ ಕಾಮುಟೆ ಹೇಗೆ ಕಾಮುಟೆ ತಂದಾರ ತಂದಾರ ಈ ಅಂದ ತಂದಾರ ಚಂದಾರ ಚಂದಾರ ಈ ಅಂದ ಚಂದಾರ ಬಾಬಾರ ಹೇಳು ನನ್ನ ರಾಜಕುಮಾರ ನನ್ನ ರಾಜಕುಮಾರ ಹತ್ತೂರಲ್ಲಿ ಇವನಂದ ಗಂಡ್ಯಾರಲ್ಲಿ ನೀರಿದ್ದೂರಲ್ಲಿ ನೂರೆಂಟು ಗಂಡ್ಯಾರಲ್ಲಿ ರಾವಣ ರಾವಣ ಕೋಟಿ ಗೊಬ್ಬ ಎಲ್ಲೋನು ಕೋಟಿ ಗೊಬ್ಬ ಈ ಜಿಂದಗಿ ಮುಗನೋ ಎಲ್ಲೋನವ ಕೋಟಿ ಗೊಬ್ಬ ಎಲ್ಲೋನು ಕೋಟಿ ಗೊಬ್ಬ ಬಾರ ಪೋಲಿ ಬಾರ ಪೋಲಿ ಬಾರ ಪೋಲಿ ಪೋಲಿ ಮೋತ್ಸರದ ಬಾಧೆಯನ್ನೇ ಭೇದಿಸಲು ಭೂಮಿಗಿಳಿದು ಬಂದ ಬ್ರಹ್ಮ ಈ ವಿಶ್ವಕಂಠ ನನಗಾದ ಅನ್ಯಾಯಕ್ಕೆ ನನ್ನ ಹೃದಯದ ಅಂತರಾಳದಲ್ಲಿ ಸಿಡಿದೇಳುತ್ತಿದೆ ಅಗ್ನಿ ಪರ್ವತದ ಜ್ವಾಲೆ. ನನ್ನ ತಂದೆ ತಾಯಿಗಳನ್ನು ಮಾನುಷವಾಗಿ ಕೊಲೆಗೈದು ನನ್ನನ್ನು ಬೀದಿ ಪಾಲು ಮಾಡಿದ ಆ ಕ್ರೂರ ವ್ಯಕ್ತಿಗಳನ್ನು ಕಂಡು ಹಿಡಿದು ಈ ನನ್ನ ತಲವಾರಿನಿಂದ ಅವರ ತಲೆ ಕತ್ತರಿಸಿ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ನೀಡಿದಾಗಲೇ ನಾನು ಅವರ ಮಗನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ. ಇದಕ್ಕೆ ಆ ಪಂಚಭೂತಗಳೇ ಎದುರಾದರೂ ಚಿಂತೆ ಇಲ್ಲ. ನನ್ನ ಕಾರ್ಯವೈಕಾರ್ಯವನ್ನು ಸಾಧಿಸುತ್ತೇನೆ. ಇದು ನನ್ನ ಕುಲದೇವರ ಆನೆಗೂ ಸತ್ಯ. ಬ್ರಹ್ಮ
ಕಾರಣ ಓಮವೇ ಹೃದಯವೀಣ ಕಾರಣ ಬ್ರಹ್ಮ ಬರೆದಾನೆ ಬರಹ ನಾ ಬರೆದೇ ಪ್ರೀತಿ ಬರಹ ಈ ಪ್ರೀತಿ ನಾದೊಂದಿದೆ ಎಲ್ಲಿ ದುರ್ಯಾತನ ಬ್ರಹ್ಮ ಬರೆದಾನೆ ಬರಹ ನಾ ಬರೆದೇ ಪ್ರೀತಿ ಬರಹ ಈ ಭೂಮಿ ನಾ ಬದುರಿಯಂತೆ ತಿರುಗಿಸೋದು नहीं तो जीने को क्या मजा है पलक पर लड़की नहीं तो सोने को क्या मजा मजा का मजा है दिलदार मजा नान यारो जंगल में टाइगर किंग ऑफ द किंग रೌಡಿಸಂ का दादा ದೇಶವೆಂಬ ವಿಷವನ್ನು ನುಂಗಿ ಆ ಶ್ರೀಮಂತ ಕುಣ್ಯನ್ನು ಒತ್ತುವರೆಗೆ ಹಾಕುವುದೇ ನನ್ನ ಕರಾಮತ್ತು. ಅವಳ ತಂಗಿ ಚಂದುಳ ಚಲವಿ ಜಂಬದ ಕೋಳೆ, ಏ ಜಂಬದ ಕೋಳೆ, ಇಲ್ಲ ಸಲ್ಲದ ಮಾತು ಹೇಳಿ ನನಗೋಸ್ಕರ ಅವನನ್ನು ಮನೆ ಹೊತ್ತು ಮನೆಯಿಂದ ಹೊರಗೆ ಹಾಕಲು ಬಂದಿರುವೆ? ನೋ ನೆವರ್, ನೋ ನೆವರ್, ನೋ ನೆವರ್. ಹಣ ಹಣಕ್ಕಾಗಿ ಹೆಣ ಉರಿಸಲು ಹೇಸುವನಲ್ಲ ಈ ರೌಡಿ ರಂಗ. ಈ ಮನೆಯಲ್ಲಿ ಹಣ, ಒಡವೆ, ಬೆಳ್ಳಿ, ಬಂಗಾರ ಇವು ಎಲ್ಲವನ್ನು ದೋಚಿಕೊಂಡು ಹೋಗುವುದೇ ಈ ರೌಡಿ ರಂಗನ ಕರಾಮತ್ತು. ಭೇಟಿ ಆಡಿದರೆ ಆಳಿಯನ್ನೇ ಭೇಟಿ ಆಡಬೇಕು. ಲೂಟಿ ಮಾಡಿದರೆ ಇಡೀ ಲಕ್ಷ್ಮಿ ಭಂಡಾರವನ್ನೇ ಲೂಟಿ ಮಾಡಬೇಕ. ವಿಕ್ರಮ ಧೈರ್ಯ ಇರಲಿಲ್ಲ ಸರ್ಕಾರ
ವಿಕ್ರಮ ಏ ನಿಲ್ಲು. ಓಕೆ ಯಾಕೆ? ನನ್ನ ಮನೆಗೆ ಬಂದು ನನಗೆ ಯಾಕೆ ಎಂದೆ ಪ್ರಶ್ನೆ ಮಾಡುವೆ ಆ ಮರಿ? ಮರಿ ಮರಿ ನಾನಲ್ಲೇ, ನೀನು ಕುರಿ. ಗುರಿ ಯಾರು ನೀನು? ಯಾರು? ನಿನ್ನ ಮನೆಗೆ ಬಂದ ರಂಗ, ರೌಡಿ ರಂಗ. ಏಯ್! ರೌಡಿ ರಂಗ. ಅದು ಈ ಅಂಡರ್ ವರ್ಲ್ಡ್ ಡಾನ್ ವಿಶ್ವಕಂಠನ ಮನೆ ದರೋಡೆ. ಲೇನರಿ, ಮರ್ಯಾದೆಯಿಂದ ಹಣ ತುಂಬಿರೋ ಸೂಟ್ ಕೇಸ್ ನನ್ನ ಕೈಗೆ ಒಪ್ಪಿಸಿದರೆ ಸರಿ, ಎಲ್ಲವಾದರೆ ಏನು ಮಾಡ್ತೀಯ? ಏನು ಮಾಡುತ್ತೀಯ? ನಿನ್ನ ಹಣ ಉರುಳಿಸಿ ನನ್ನ ಹಣ ಪಡೆದುಕೊಳ್ಳುತ್ತೇನೆ ಮಗನೇ. ಹಣ ಅದು ನಿಮ್ಮ ಹೆತ್ತಪ್ಪನಿಂದಲೂ ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ಅದು ಈ ವಿಶ್ವಕಂಠನಿಗೆ ಸಾಧ್ಯವಿಲ್ಲ. ಲೇ ಬಚ್ಚ, ಮರ್ಯಾದೆಯಿಂದ ಹಣ ಕೊಟ್ಟು ಇಲ್ಲಿಂದ ಬಚಾವಾಗು ಎಂದು ಹೇಳಿದರೆ ನನ್ನ ಹತ್ತಪ್ಪನ ವಿಷಯ ಎತ್ತಿ ಮಾತನಾಡಿದೆ ಆ ಮಗನೇ, ಮುಗಿಯಿತು ನಿನ್ನ ಕತೆ. ಏಯ್, ಒಂದು ಮಾತ್ರ ನೆನಪಿಟ್ಟುಕೋ, ಪ್ರಾಣ ಬೇಕಾದ್ರೆ ಬಿಡ್ತೀನಿ, ಆದ್ರೆ ನಿಮ್ಮಂತ ದುಶ್ಮನ್ಗಳಿಗೆ ತಲೆ ಬಗ್ಗಲು ಸಾಧ್ಯವಿಲ್ಲ. ಏ ರಂಗ, ಲೇ ರಂಗ, ಇಡೀ ಭೂಲೋಕಕ್ಕೆ ದೊರೆ ಆಗಿರುವ ಈ ವಿಶ್ವಕಂಠನ ಮನೆಗೆ ಕಣ್ಣು ಹಾಕದೆ ಹಾಕುದೆ. ಇಂದು ನಿನ್ನ ಹಣ ಮಣ್ಣಲ್ಲಿ ಮಣ್ಣಾಗಿ ಬೆರೆತೋಯ್ತು. ಲೇ ರಂಗ, ಹ್ಯಾಪಿ ಟು ಯಮಲೋಕ ಜರ್ನಿ, ಗುಡ್ ಬೈ. ಅಗ್ನಿ ಪರ್ವತದಲ್ಲಿ ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎಂದು ಹೇಳಿದರೂ ಕೇಳಲಿಲ್ಲ ಗೆಳತಿಗೆ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ನಿನ್ನಂತ ಮಗಳು ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವರು ವರ ಕೊಟ್ಟ ಕಾಣೆ ನಾನು. ನಿನ್ನಂತ ಮಗಳು ಎಲ್ಲ, ಒಂದೊಂದು ಮಾತು ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ಬರವ ಎಂದು ನಾನು ಕಾಣೆನ. ಯವ್ವ ಮಗಳ, ಮಾರ್ಕೆಟ್ಗೆ ಹೋಗಿ ಸಟ್ಟ ಮೊಸರು ಮಾರ್ಕೊಂಡು ಸಟ್ನ ಬಾರ ಯವ್ವ ಮಗಳ. ಆಯ್ತಪ್ಪ, ಹಿಂಗ ಹೋಗಿ ಹಿಂಗ ಬರ್ತೀನಿ. ನಾನು ಒಲಿ ಮ್ಯಾಗ ಹಾಲು ಕಾಸಿಟ್ಟಿನಿ. ನಿನಗೇನಾದ್ರು ಚಾ ಕುಡಿಬೇಕು ಅನ್ಸಿದ್ರೆ ಒಂದು ಗ್ಲಾಸ್ ಹಾಲು ಕುಡ್ದು ಬಿಡು. ಯವ್ವ, ಹಾಲಿನ ಸುದ್ದಿ ತೆಗಿಬೇಡ ಯವ್ವ, ಹಾಲಿನ ಸುದ್ದಿ ತೆಗೆದ್ರೆ ನನ್ನ ಹೃದಯ ಹೊಡೆದು ನೀರಾಗತ್ತಾ ಯವ್ವ ಮಗಳ. ಅಲ್ಲಪ್ಪ, ಅಷ್ಟು ಯಾಕೆ ಹೆದರ್ತೀನಿ ನೀನು? ಇಲ್ಲವ್ವ, ಹಾಲು ಕುಡಿದ್ರ ಚಾ ಕುಡಿದ್ರ ಕಪ ಆಕತ್ತೆ ಅಂತೇಳಿ ಮಾಡಿ ಅಡ್ಡಪ್ಪನ ಹೋಟೆಲ್ಗೆ ಹೋಗಿದ್ದೆ. ಹಾ. ಅದ ಚಾ ಕುಡಿದ್ರೆ ಕಪ ಆಗತ್ತೆ, ಒಂದು ಗ್ಲಾಸ್ ಹಾಲು ತೊಗೊಂಡೆವ್ವ. ಹಾಲು ಬಿಸಿ ಐತೆ ಅಂತ ಆಡ್ಲಿ ಅಂತೇಳಿ ಟೇಬಲ್ ಮೇಲೆ ಇಟ್ಟಿದ್ದೆ ಅವ. ಅತ್ತಾಗಿದ್ದ ಒಂದು ಮುದುಕ್ ಬಂತು. ಆ ಮುದುಕ್ ಬಂದು ಆಕೆ ಸೀರೆ ಸೆರಗ ನನ್ನ ಹಾಲಿನ ಗ್ಲಾಸಿನ ಮೇಲೆ ಗೊತ್ತು. ಏ ಮುದುಕಿ, ಸ್ವಲ್ಪ ಸೀರೆ ಸೆರಗ ಸರಸು, ಹಾಲು ಕುಡಿತೀನಿ ಅಂದ್ಯವ್ವ. ಅನ್ನೋದಷ್ಟ ತಡ ಕಾಲಾಗಿನ ಚಪ್ಪಲ್ ಒಂದು ಮಾರು ಹೊಡೆದ ಯವ್ವ.
ಅಲ್ಲ ಯಪ್ಪ ಯಾವ್ದ್ರ ಹೆಂಗ್ಸಿಗೆ ಹೋಗಿ ಸ್ವಲ್ಪ ಸೆರೆಗ್ ಸರ್ಸ್ ಹಾಲು ಕೊಡ್ತೀನಂದ್ರೆ ನೀನು ಸುಮ್ ಬಿಡ್ತಾರನ ಕಾಲನ್ ಚಪ್ಪಲ್ ತೊಗೊಂಡು ನೀನು ಹೊಡೆದ ಕಾಲ್ ಮುರಿದು ಕಳಿಸ್ತಾರ. ಅದಕ್ಕ ಯವ್ವ ಹಾಲಿನ ಸವಾಸ ಬ್ಯಾಡ್ ನನಗ. ನಾ ಇನ್ನು ಮನೆಗೆ ಹೋಗ್ತೀನಿ, ನೀನು ಬಾಯವ್ವ ಹೋಗುನು. ಆಯ್ತಪ್ಪ ನೀ ಮುಂದೆ ಹೋಗು, ನಾನು ಆಮೇಲೆ ಬರ್ತೀನಿ. ಕಡಿಮತ್ತ ಕೂರನ ಒಪ್ಪನತೆ ಲಟ್ಟನ ನಿಮ್ಮನೆ ಸುತ್ತಿ ಸುತ್ತಿ ಕಂಗಲಗೆನ ಹೊರಗ ಬಾ ಮರಿ ತೋರಿಸ್ ಬಾ ಹೊರಗ ಬಾ ಮರಿ ತೋರಿಸ್ ಬಾ. ಗಿಲಿ ಪೋರಿ ಜಲಮದ ಜೋಡಿ ಆಗು ಬಾ ಇದ್ದ ನೀರ ಬದ್ಲಕ ಚಲ್ಲಿ ನೀರಿಗಂತ ನಮ್ಮ ನಡಕಬಾರ ಚಾದ ಭುವನಿ ಒಲಿ ಮ್ಯಾಗೆಟ್ಟ ಹಾಲಿಗಂತ ನಮ್ಮ ಮನೆಗೆ ಬಾರ ಬಿದ್ದ ಕಲಿಗೆ ಮುದ್ದಮ ಹೆಡಿವೆ ತೋರ್ಸಕಂತ ಸರ್ಕಲ್ಕ ಬಾರ ಕನ್ನಡ ಸಾಲಿ ಸಂಧಿ ಬಾರಿ ಐತಿ ನನ್ನ ಊರಂಗೆ. ಮಾಮ ಹಂಗಲ್ಲಿದೆ ತಂಡ್ಯಾಗ ತಿಂಡಿ ಎಬ್ಸ್ಬೇಕು, ನಾ ಎಬ್ಸ್ತೀನಿ ಕೇಳಿ. ಬೇಡ ಎಬಸನ ಬೇಡ. ಈಗ ಹತ್ತೈತಿ ಬಳಕಟ್ಟ ತಂಡಿ ಹವ ನೆನಸಾಕ ಹತ್ತೈತಿ ಮವನ ಜೀವ ಅಡವಾಸ ಕೊಟ್ಟ ನಮ್ಮಲ್ಲ ಕಮವ ಬಿಟ್ಟಾರ ತರತನ ಕೊಡ್ಲಿಕ್ಕವ ಒತ್ತ ಟ್ಯಾಕ್ಟರ್ ಫೋನ್ ಹಚ್ಚಿ ಹೇಳನ ಡ್ರೈವರ ನನ್ನ ತಡೆಯರು ಯಾರ ಫೋನ್ ಹಚ್ಚಿ ಹೇಳನ ಡ್ರೈವರ ನನ್ನ ತಡೆಯರು ಯಾರ. ಹಂಗಲ್ಲ ನಾ ಎಬಸ್ತೀನಿ ನೋಡಿ. ಯಾವಸ ಖಬರ್ ಐತಿಲ್ಲ ನಿನ್ನ ಕಟ್ಟಗೊಳ್ಳ ಹೋಗ ಆ ಹಡ್ಸಿ ಮಗ್ಗ ಗೊತ್ತಿದ್ದರು ಹತ್ಯಾನ ಬೆನ್ನ ನನಗೂಡ ನೀ ಮಕ್ಕೊಂದ ಮಂಚದ ಮೇಲೆ ಅಡಿಚಕಂದ ಆ ಫೋಟೋ ನಾ ತಕ್ಕೊಂದ ಸೇಪ ಗೆಲ್ಲರ್ಯಾಗ ಇಟ್ಟಿನಿ ಅಂದ ಆ ಬೆನ್ನ ಹತ್ತಿದ್ರೆ ಬಿಡುದಿಲ್ಲ ನಿನ್ನ ಮಗ. ಗದಲಗ ಬಂದು ಸಿಕ್ಕಿದೆ ಹುಡುಗ ಅಗದ ಮೈ ಕೈ ನೋವ ಮಮ್ಮ ಓ ತಡ್ಕೊಳ್ಳಬೇಕೀಗ ನೋವ. ಗದಲಗ ಬಂದು ಸಿಕ್ಕಿದೆ ಹುಡುಗ ಅಗದ ಮೈ ಕೈ ನೋವ ತಡ್ಕೊಳ್ಳಬೇಕೀಗ ನೋವ. ನಾ ಹಾಡ್ತೀನಿ ನೋಡಿ. ಯಾವಸ ಸ್ವಲ್ಪ ತಡ್ರಿ ಯಾಕೆ ಬಾಯ್ ಮಾಡ್ತೀರಿ? ಅವಸರ ಮಾಡಬೇಡ ತಡೀರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ ನಿಂತಾಳ ಕಡಿಬಿಡಿಕೆ ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಹುಡುಗಿ ಬರ್ತಾಳ ನನ್ನ ಹುಡುಗಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ ನೆನಪ ಬರ್ತೈತಿ ಮನದಾಗ ಏನೇನೋ ಆಗ್ತೈತಿ ನೆನಪ ಬರ್ತೈತಿ ಮನದಾಗ ಏನೇನೋ ಆಗ್ತೈತಿ. ಇದರ ಹುಡುಗಿ ಬದಾಮಿ ಪೋರಿನ ಇದರ ಹುಡುಗಾನಿ ಬದಾಮಿ ಪೋರಿನ ಬದಾಮಿ ಪೋರಿನ ಮನದಾಗ ಗಬು ಗಬು ಆಗ್ತೈತಿ ಬದಾಮಿ ಪೋರಿನ ಮನದಾಗ ಗಬು ಗಬು ಆಗ್ತೈತಿ. ಹಾಡ್ತೀನಿ ನೋಡಿ. ಹಂಗಲ್ಲ ಅದು. ಯಾವಸ ಅಲ್ರಿ ಎಲ್ಲರೂ ಸಾಕ್ಯಾರ ಅಂತಂದು ನಾನು ಒಂದು ನಾಯಿ ಸಾಕಿದ್ನೆ ಎರಡು ಕಾಲಿಂದ ಸ್ವಲ್ಪ ನಿಯತ್ತಿರ್ಲದ ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬಾರ ಕೊಟ್ಟಿದ್ದಿ ಕೈಯೇ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಬರದ ಕೊಟ್ಟಿದ್ದಿ ಕೈಯೇ. ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ಅಲ್ಲಿಂದ ಜೊತೆಗೆ ಉರುಳಾಡಿ ಸೈ ಸತ್ತರ ಸಾಯಿ ಎತ್ತಿರದ ನಾಯಿ ನಡಬರದ ಕೊಟ್ಟಿದ್ದಿ ಕೈ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಹತ್ತೂರ ಹನುಮಪ್ಪನ ಕಾರ ಮುಟ್ಟತನ ನಾನಿನ್ನ ಬಿಡುದಿಲ್ಲ ಕಾಲೇಜ್ ತುಂಬ ಓಡಾಡಿ ಅನ್ನತಿದಿ ನಾನು ನಿನ್ನ ಲವರಂಗ ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕಿ ಏನಂತ ಹೌದಲ್ಲ
ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ್ರ ಗಡ್ಬಡ್ಸಿ ನಾನ ಮಾರ್ಕೆಟ್ಗೆ ನಡೆದ ನೋಡ್ತಾನ ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ ನೋಡ್ತಾನ ಆಟೋ ಮಾವ ನನ್ನ ನೋಡ್ತಾನ ಆಟೋ ಮಾವ ಕಮಾವ ಜೈಲ ಉಸಿರು ಜೈಲ ಕಮಾವ ಜೈಲ ಉಸಿರು ಜೈಲ ಬೊಕ್ಕೈತ್ರಿ ಶ್ಯಾಮಲ ಒಟ್ ಒಟ್ ಬೊಕ್ಕೈತ್ರಿ ಶ್ಯಾಮಲ ಬೊಕ್ಕೈತ್ರಿ ಶ್ಯಾಮಲ ಒಟ್ ಒಟ್ ಬೊಕ್ಕೈತ್ರಿ ಹತ್ತೈತಿ ತಂಡಿ ಪಿಚ್ಚ ನಿನ್ನ ಗುಂಡಿ ಇಡ್ತೀನಿ ಬಾಯಾಗ ಉಂಡಿ ಹೋಗೋನು ಹುಡುಗಿ ನಾವು ಕಿಂಡಿ ಎತ್ತರ ಹುಡುಗಿ ನಿನ್ನ ತಿಂಡಿ ಮಾಮ ಹಂಗಿಲ್ಲ ನಾ ಬಿಸಿ ಕೇಳಿಲ್ಲ ಮ್ಯಾಗಿಂದ ಮ್ಯಾಲ ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಲ ಕೆಳಗಿಂದ ಕೆಳಗ ನಡ ಬರ್ತೇನ ಹೌಸ ಪುಲ್ಲ ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ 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 ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ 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 ಮ್ಯಾಗಿಂದ ಇಲ್ಲ ಕೆಳಗಿಂದ ಇಲ್ಲ ಮ್ಯಾಗಿಂದ ಇಲ್ಲ ಕೆಳಗಿಂದ ಇಲ್ಲ ನಡ ಬರ್ತಂತೂ ಮೊದಲೇ ಇಲ್ಲ ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ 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 ಎಲ್ಲಿ ನೋಡಿದಲ್ಲಿ ಎಲ್ಲ ಪುಲ್ಲ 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 ಅದು ಇರೋದು ಮೂರು ಬಟ್ಟ ಅದಕ್ಕಾಗಿ ತ್ರಾಸ ಎಷ್ಟ ಅದು ಇರೋದು ಮೂರು ಬಟ್ಟ ಏನದ ಮನಸ್ಸು ಮನಸ್ಸು ಮನಸ್ಸ ಮನಸ್ಸು ಏನ್ ತಿಳ್ಕೊಂಡಿದ್ದೆ ಮನಸ್ಸು ಅದು ಇರೋದು ಮೂರು ಬಟ್ಟ ಹುಡುಗಿ ಇರೋದು ಎಷ್ಟ ಅದು ಇರೋದು ಮೂರು ಬಣ್ಣ ಅದಕ್ಕಾಗಿ ತ್ರಾಸ ಎಷ್ಟ ಒತ್ತತ್ತಿ ಹೋತಲ ಹುಡುಗಿ ನೆಟ್ಟಾಣ ಬಟ್ಟ ಒತ್ತೆತ್ತಿ ಹೋತಲ್ಲವ ಹುಡುಗಿ ನೆಟ್ಟಾಣ ಬಟ್ಟ ಮೊಸರು ಬೇಕೇನ್ರಿ ಮೊಸರು ನಂದೈತಿ ಹಾಲು ಹಾಲು ಮೊಸರು ಬೆನ್ನಿದಪ್ಪ ಯಾರೇ ಬೇಕು ಪಟ ಪಡ್ರಿ ಸಡ ಸಡ ಕೊಡ್ತೀನಿ ಈ ಮ್ಯಾಗಿ ನುಣ್ಣಗ ಯಾ ಗಂಡಸರು ಕೆಳಗೆ ನುಣ್ಣಿ ಹೋದ್ರ ಆತ ಏನೇನೇ ಹುಚ್ಚಿಡಿತೇನೆ ಮಾಮ ಮಾಮ ನಂದೈತಿ ನಿಧಾನ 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 ಏ ಯಾವನ ನಿನ್ನ ಕುರ್ಸಲ್ಲ ಯಾಕ ಈ ಗಡಿಗೆ ಹೊತ್ತು ಬರೋ ಚಲುವೆ ನಿನ್ ಕಣ್ಣಿಗೆ ಕಾಣುದಿಲ್ಲ ಏನ ಲೇ ಹುಡುಗಿ ಎದುರಿಗೆ ಮಾರು ಗುಣಿ ಹೊತ್ತು ಹುಡುಗ ಬರ್ತಾ ಗೊತ್ತಾಗುತ್ತ ಇಲ್ಲಿನ ಕಣ್ಣಿಗೆ ಏ ತಿಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಮರದಿ ಕೊಟ್ಟು ಮಾತಾಡು ಕಲಿ ಇಲ್ಲ ಅಂದ್ರೆ ನಿನ್ನ ಮುರಿದ ಕೈಯಾಗ ಕೊಡ್ತೀನಿ ಬಲೆ ಜಾಕಿ ತಿಪ್ಪಿ ಈ ನನ್ನ ಗುಣಿ ಬಗ್ಗೆ ಟಗರ್ ತಿಳಿಬೇಡ ಈ ನನ್ನ ಗಂಡು ಗುಣಿ ಒಮ್ಮೆ ನಿನ್ನ ಕುಡಿಕೆಯಾಗಿಟ್ಟು ಅಳ್ಗಾಡ್ಸಿದ್ದೆ ಅಂದ್ರ ಬೆಳ್ಳನ ಬೆಣ್ಣಿ ಬರೋದು ಬಂದು ನಿನ್ನ ಕುಡಿಕಿ ಕಾಂಟ ಹಿಡ್ಕೊಂಡ ತಟ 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 ಸುರಿತು ಬಲೆ ಹುಷಾರ ಅವ ನನ್ನ ಲಂಗದಾನ ಶೂರ ನಿನ್ನಂತ ಗಂಡು ಜಾತಿಗಳು ಬಂದು ಗಾಡಿ ಶೋಗ್ಯಾವು ಇದಕ್ಕಿಂತ ದೊಡ್ಡ ದೊಡ್ಡವ್ರು ಬಂದಾರ ಆದ್ರೆ ಒಂದ್ಸಲ ನಂದು ಗುಡುಗಿ ಒಳ್ಳೆಸಿನ ಅಪ್ಪನ ಸನಿಕ ಬರೋದಿಲ್ಲ ಯಾರು ಹುಡುಗಿ ಇದು ಮೊದಲ ಬಡಿಗಾರ ಮಳೆ ಮೊಳಕೆ ಹತ್ತಿರೋ ಗುಣಿ ಐತಿ ಅಟ್ಟ ಹಗರ್ ತಿಳಿಬೇಡ ಈ ಗುಣಿ ಬಗ್ಗೆ ಒಮ್ಮೆ ನಿನ್ನ ಗಡಿಗೆ ಇಟ್ಕೊಂಡ್ ನೋಡು ಸಾವು ಮಟ್ಕ ಮುರಿದಿಲ್ಲ ಈ ತಿಮ್ಮೇಶ್ ಮಾವನ ಗುಣಿನ ಅದೆಲ್ಲ ಹೋಗ್ಲಿ ಬಿಡು ಈಗ ನಂದು ಗಡಿಗೆ ಕಂಠ ಹೊಡೆದೈತಿ ನೀನು ಸರಳ ರೊಕ್ಕ ಕೊಟ್ಟೋಗು ಯಾಕಂದ್ರ ಅವಸರ ಹುಡುಗರು ಒಬ್ರು ನನ್ನ ತಂಟೆಗೆ ಬಂದಿದ್ರ ಅದ್ರಾಗ ನೀ ಬಂದ್ ನನ್ನ ಮುಟ್ಟಿ ಅಂದ್ರೆ ನಮ್ಮ ಅಪ್ಪಗೆ ಹೇಳಿ ನಿಂದ ಅಷ್ಟ ಐತ್ ನಂದು ಅಲ್ಲ ರೊಕ್ಕ ಕೊಡು ಎಷ್ಟು ನಿನ್ನ ರೇಟ್ ಅದರ್ದ ರೇಟ್ ಅದೇ ಹುಡುಗಿ ನಿನ್ನ ಕುಡಿಕಿ ರೇಟ್ ಕೇಳಿದೆವು ಅದರ್ದ ಬಾಳನ ಐತಿ ರೇಟ್ ಬಾಳ ಅಂದ್ರ ಏನಂದೆ ಬಾಳ ಅಂದ್ರ ಬಾಳ ಆಗತ್ತ ಅದರ್ದ ಬಾಳ ಅಂದ್ರ ಬಾಳ ಆಗತ್ತೆ ಅದ ಎಷ್ಟು 300 ಆಗತ್ತೆ ನೋಡ್ತಿಪ್ಪಿ ಬಾಳ ಆಗತ್ತ ಕರೆಕ್ಟ್ ಐತಿ ನೋಡ್ತಿಪ್ಪಿ ನಿನ್ನ ಕುಡಿಕೆ ಹೊಡೆದೈತಿ ಕಂಠ ನಾನು 50 ಕೊಡ್ತೀನಿ ನೋಡು 50 ಬಾಡ ನಂಗೆ 100 ರೂಪಾಯಿ ಬೇಕು ತಿಪ್ಪಿ ಮೊದಲ ನಿನ್ನ ಕುಡ್ಕಿ ಕಂಠ ಹೊಡೆದೈತಿ ಅದಕ್ಕೆ 50 ಪೂರಾ ಗಡಿಗೆ ಕೊಡು 100 ರೂಪಾಯಿ ಕೊಡ್ತೀನಿ ನೋಡ್ತಿಪ್ಪ ನೀ ಏನಾರು ತಿಳ್ಕೊ ಆದ್ರೆ ಇದನ್ನ ಮಾತ್ರ ನಂಗೆ ಕೊಡೋದಿಲ್ಲ ಯಾಕಂದ್ರೆ ಇದು ನಂಗೆ ಭಾಳ ಇಷ್ಟ ನೋಡ್ತಿಪ್ಪಿ ಎಷ್ಟು ದಿನ ಇಟ್ಕೊಂತೀನಿ ನಿನ್ನ ಕುಡಿಕೆ ನಾ ಅಂತೇನೆ ಎಂದಲ್ಲ ಒಂದಿನ ಬುಸುರು ಬಂದು ಸೋರಿ ಹೊಡೆದು ಹೋಗುದ ನಿನ್ನ ಕುಡಿಕೆ
ಏ ತಿಪ್ಪ ಹಂಗೆ ತಿಳ್ಕೊಳಕ್ ಹೋಗ್ಬೇಡ ನೀನು. ಯಾಕಂದ್ರೆ ಈ ಗಿಡ್ಗಿ ಮನೆ ಹಾಕಿ ಸಬ್ಕರ ಹಾಕಿ ಗಸ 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 ತಿಕ್ಕಿ ಇಟ್ಟಿನಿ. ನೋಡ್ತಿಪ್ಪಿ ನೀ ಹೆಂಗೆ ಕೊಡ್ತೀಯಲ್ಲ ಹಂಗ ಕೊಡ್ತೇನೆ. ಆತ ಕೊಡ್ತೀನಿ, ಅದ್ರ ಪುಕ್ಷಿಟಿ ಸಿಕ್ಕತ್ತಂತೇಳಿ ಹಾಕಿ ಹೆಂಗ್ ಬೇಕು ಹಂಗೆ ಬಣ್ಣ ಹಚ್ಚಿ ತಗೊಳಕ್ ಹೋಗ್ಬೇಡ. ತಗೋ ಹಂಗಂದ್ರ ಕೊಡ್ತಿಪ್ಪಿ ನೋಡ್ತಿಪ್ಪಿ ಇದ ಹೆಂಗೋ ಮೊಸರಿನ ಕುಡಿಕೆ ಆಪರ್ ಆಗೈತೆ. ಹಂಗಾರ ಇದ ಹುರುಪ್ನ್ಯಾಗ ಹೊಡಿಯಲ್ಲ ಒಂದು ನೀವ್ ಹೇಳದ ಬೇಡ, ನಾವು ಹೊಡೆದ ಹೋಗ್ತೀವಿ. ಹೊಡಿಲೇಬೇಕು. ಎಲ್ಲ ಮನಗಂಡ ಗೂಟ ಕಟ್ಟಿರಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹನ್ನದಿ ಅನ್ನೋದ ಡೌಟ ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹನ್ನದಿ ಅನ್ನೋದ ಡೌಟ ಎಲ್ಲ ಮನಗಂಡ ಗೂಟ ಕಟ್ಟಿರಿ ಪ್ರೀತಿಗೆ ರೇಟ ಎಟ್ಟೆಲ್ಲ ಮನಗಂಡ ಗೂಟ ಕಟ್ಟಿರಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಅನಸಾತೈತೆ ಹನ್ನದಿ ಅನ್ನೋದ ಡೌಟ ಎಲ್ಲ ಗೊತ್ತಾಗಿ ಅನಸಾತೈತೆ ಹನ್ನದಿ ಅನ್ನೋದ ಡೌಟ ತುಪ್ಪದಾಗ ಜಾರಿ ಹತ್ತಿದ ಕಾರ್ಗಡಿ ಮಾರಿ ಹೊಸದ ತಂದಿನ ಬಾರಿ ಯಾರ ಕರ್ಕೊಂಡ ತಿರುಗದೆ ದೂರ ಆಗಿಯ ಬೆಂಗಳೂರ ಸೇರಿ ಪಡೆದ ಗೊಂಬಿಯ ತಾಟ ಬಿಟ್ಟ ಓದಿಯಲ್ಲ ನನ್ನ ಕೊಟ್ಟರ ಹೋಗಲಿಲ್ಲ ಕೋನ ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹಚ್ಚಿ ನೋಡ ಕೋನ ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ ಮದುವೆಯಾಗೋ ಹುಡುಗಿಯಾಗ ಹಸಗೊಂಡ ಹೊರಮೆಲ್ಲ ಮೇದಿ ಮದುವೆಯಾಗೋ ಹುಡುಗಿಯಾಗ ಹಸಗೊಂಡ ಹೊರಮೆಲ್ಲ ಮೇದಿ ನೆಚ್ಚ ಹೈಯ ಮೇಲೆ ನಿಂತ ನಿನ್ನ ಹಣ್ಣಿನ ಕೊಟ್ಟಿನ ಮುಂದ ನಿಮ್ಮ ಊರಿನ ಬರುದರ ಒಳಗ ಒಳಗಿರ ಬಿತ್ತ ಹೊಳವ ನೀ ಹಾಕಿದ ಮುಗನತ್ತ ನನ್ನ ಕರ್ನಕ್ಕಾಗತೈತಿ ಮತ್ತ ಆಂಧ್ರ ನಾ ಹೆಂಗ ಬರಲೇ ಬಾಳೆ ಮಾಡ್ತಿದಿ ನಿಮ್ಮನ್ನ ಮತ್ತ ಮಟ್ಟಿ ಎಲ್ಲ ಸುಮನ ನಾಟೆಲ್ಲ ಬಗದಿಲ್ಲ ಕೋಣ ಹುಷಾರಿ ಹಚ್ಚಿದೆ ಹಚ್ಚಿಕೊಂಡ ಮಂಟೆಲ್ಲ ಬಾರ ಮಾಮ ಮಕ್ಕೊಂತ ನೋಡ್ತಿಪ್ಪಿ ಇಂದು ಮೊಸರು ಕೊಟ್ಟಿ ನಾಳೆಗೆ ತಗೊಂಡು ಬೆಳತನ ಕಟ್ಟದ ಒಳ್ಳೆ ನಿನ್ನ ಕುಡಿಕೆ ಹಂಗೈತೆ ತಂಗೆ ಕೊಡ್ತೀನಿ. ಮಾಮ ನಾಳಿದ ಟೈಮಿಗೆ ಬಂದು ನಂದು ಕೊಟ್ಟಿದ್ದು ವಾಪಸ್ ಕೊಟ್ಬಿಡು. ಹೆಂಗ ಕೊಟ್ಟಿ ತಿಪ್ಪಿ ಹಂಗ ತಂದು ಕೊಡ್ತೀನಿ. ನಾ ಇನ್ನು ಬರಲ್ಲೇ. ಬಾ ತಿಪ್ಪಿ ಹೋಗಿ ಬಾ.
ತಿಪ್ಪಿ ಹೋಗ ಎಂದು ಇವತ್ತು ನೀನು ಮೊಸರಿನ ಕುಡಿಕೆ ವ್ಯಾಪಾರ ಆಗೈತೆ ನಾಳೆಗೆ ನೀನು ಹಾಲಿನ ಕಡೆಗೆ ಕೈ ಹಚ್ಚ ವ್ಯಾಪಾರ ಮಾಡಿ ಬೆಳತನ ಹಾಲಿಗೆ ಹಪ್ಪು ಹಾಕಿ ಮೊಸರು ಮಾಡಿ ಬೆಣ್ಣೆ ಕಟ್ಟದು ತುಪ್ಪ ಕಾಸಿ ಹುಗ್ಗಿ ಹಾಕೊಂಡು ಉಣಲಿಲ್ಲ ಅಂದ್ರೆ ನನ್ನ ಹೆಸರು ತಿಮ್ಮೇಶನ ಅಲ್ಲ. ಹಲೋ ಅಣ್ಣಾರ ಒಂದ್ ಸ್ವಲ್ಪ ಈಚ ಕಡೆ ಮಗ್ಲು ನಿಂತಿರ್ಲ ಈ ಕಡೆ ಅವ್ರ ಕಾಣುಕಿನ